ಇಡೀ ಕಾಂಗ್ರೆಸ್ ಪಕ್ಷ ಸವದಿ ಶೆಟ್ಟರ್ ಜೊತೆಗಿದೆ. ಗೆದ್ದಿರಬಹುದು, ಸೋತಿರಬಹುದು, ಈ ಇಬ್ಬರು ನಮ್ಮ ಪಕ್ಷದ ನಾಯಕರು, ಯಾರನ್ನ ಕೈಬಿಡುವ ಪ್ರಶ್ನೆಯೇ ಇಲ್ಲ ಎಂದು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಬೆಳಗಾವಿ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚುನಾವಣೆಯಾದ ಮೇಲೆ ಶಕ್ತಿ ಕೊಟ್ಟ ನಾಯಕರನ್ನ ಭೇಟಿ ಮಾಡುತ್ತಿದ್ದೇನೆ. ಸಂಪುಟ ರಚನೆ, ಗ್ಯಾರಂಟಿ, ಯೋಜನೆ ನೀಡುವ ಒತ್ತಡ ಇತ್ತು. ಈಗ ಸಮಯಾವಕಾಶ ಮಾಡಿಕೊಂಡು ಸವದಿ ಶೆಟ್ಟರ್ ಭೇಟಿ ಮಾಡುತ್ತಿದ್ದೇನೆ. ಇರುವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನಮ್ಮ ಪಕ್ಷಕ್ಕೆ ಬಂದು ಶಕ್ತಿ ತುಂಬಿದ್ದಾರೆ. ನಾವು ಅವರಿಗೆ ಶಕ್ತಿ ತುಂಬಬೇಕು. ಔಪಚಾರಿಕ ಭೇಟಿಯಷ್ಟೇ, ವಿಶೇಷತೆ ಏನಿಲ್ಲ ಎಂದರು. ಸೋಲು ಕಂಡವರಲ್ಲಿ ಪಕ್ಷ ಬಿಟ್ಟು ಬಂದ ಶಾಸಕರಾದವರು ಯಾರೂ ಸಚಿವ ಸ್ಥಾನದ ಬೇಡಿಕೆ ಇಟ್ಟಿರಲಿಲ್ಲ. ಈಗಾಗಲೇ ಸಚಿವ ಸಂಪುಟ ಭರ್ತಿಯಾಗಿದೆ. ಮುಂದೆ ಅವರಿಗೆ ಪಕ್ಷದಲ್ಲಿ ಸ್ಥಾನಮಾನ ನೀಡಲಾಗುವುದು ಎಂದರು. ಸಚಿವರಾದ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಶಾಸಕ ರಾಜು ಶೇಟ್ ಇತರರು ಉಪಸ್ಥಿತರಿದ್ದರು.